ಕೀರ್ತನೆಗಳು ಅಧ್ಯಾಯ 66. ದೇವರ ಮಹತ್ ಕಾರ್ಯಗಳಿಗಾಗಿ ವಂದನೆ. ಜಗವೆಲ್ಲ ಮಾಡಲಿ ಜಯಕಾರ ದೇವನಿಗೆ, ಹಾಡಲಿ ಆತನ ಶ್ರೀನಾಮ ಮಹಿಮೆಗೆ. ನಿನ್ನ ಕಾರ್ಯಗಳೆನಿತೋ ಚೇತೋಹಾರಿ, ನಿನ್ನ ಪರಾಕ್ರಮಕ್ಕೆ ಶತ್ರುಗಳು ಪರಾರಿ. ಜಗವೆಲ್ಲ ಪೂಜಿಪುದು ನಿನ್ನನು, ಪೊಗಳಿ ಮಾಳ್ಪುದು ಗುಣಗಾನವನು, ಕೀರ್ತಿಸುವುದು ನಿನ್ನ ನಾಮವನು. ಬನ್ನಿ, ದೇವನತಿಶಯ ಕಾರ್ಯಗಳ ನೋಡಬನ್ನಿ, ಜನತೆಗಾತ ಮಾಡಿದುದು ಅತ್ಯಾಶ್ಚರ್ಯವೆನ್ನಿ. ಒಣನೆಲವಾಗಿ ಮಾರ್ಪಡಿಸಿದ ಕಡಲನು, ಕಾಲು ನಡೆಯಲೇ ದಾಟಿಸಿದ ನದಿಯನು. ಇದ ನಿಮಿತ್ತ ಪಡೆಯೋಣ ಆನಂದವನು. ಆತನಾಳ್ವಿಕೆ ಶಕ್ತಿಯುತ ನಿರಂತರ, ರಾಷ್ಟ್ರಗಳ ಮೇಲೆ ಅವನ ನೇತ್ರ ಕನಿಕರ. ಜಂಬ ಕೊಚ್ಚದಿರಲಿ ದಂಗೆಕೋರ, ಜನಾಂಗಗಳೇ ನಮಿಸಿರಿ ನಮ್ಮ ದೇವನನು. ಗಟ್ಟಿಯಾಗಿ ಮಾಡಿರಿ ಅವನ ಗುಣಗಾನವನು. ನಮ್ಮ ಪ್ರಾಣವನ್ನಾತ ಉಳಿಸಿದನಯ್ಯ, ಕಾಲೆಡವದಂತೆ ಕಾಪಾಡಿದನಯ್ಯ. ಹೇ ದೇವ, ನೀ ನಮ್ಮನ್ನು ಪರಿಶೋಧಿಸಿದೆ, ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಿದೆ. ಉರುಳು ಬಲೆಗೆ ನಮ್ಮನ್ನು ಸಿಕ್ಕಿಸಿದೆ, ಭಾರೀ ಹೊರೆಯನು ಬೆನ್ನಿಗೆ ಹೊರಿಸಿದೆ. ಶತ್ರುಗಳೆಮ್ಮ ತಲೆ ಮೇಲೆ ರಥವನ್ನೋಡಗೊಳಿಸಿದೆ, ಅಗ್ನಿಯನು ಜಲವನ್ನು ದಾಟುವಂತೆ ಮಾಡಿದೆ. ಕೊನೆಗೆ ಸಮೃದ್ಧ ನಾಡಿಗೆಮ್ಮನು ಸೇರಿಸಿದೆ. ದಹನ ಬಲಿಯನ್ನರ್ಪಿಸೆ ದೇಗುಲಕ್ಕೆ ಧಾವಿಸುವೆ. ನಿನಗೆ ನಾ ಹೊತ್ತ ಹರಕೆಗಳನ್ನು ತೀರಿಸುವೆ. ಪೂರೈಸುವೆನು ಬಾಯಾರೆ ಮಾಡಿದ ಹರಕೆಯನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವೃತವನು. ಕೊಬ್ಬಿದ ಪ್ರಾಣಿಗಳನ್ನರ್ಪಿಸುವೆನು ಯಜ್ಞವಾಗಿ, ಹೋತ ಹೋರಿಗಳ ಕೊಡುವೆನು ನಿನಗೆ ಕಾಣಿಕೆಯಾಗಿ. ಟಗರುಗಳ ಬಲಿಧೂಪವೆತ್ತುವೆನು ಆರತಿಯಾಗಿ. ಬಂದು ಕೇಳಿರಿ ದೇವನಲ್ಲಿ ಭಯಭಕ್ತಿಯುಳ್ಳವರೇ, ದೇವನೆನಗೆ ಮಾಡಿದ ಕಾರ್ಯಗಳ ತಿಳಿಸುವೆ ನಿಮಗೆ. ದೇವನಿಗೆನ್ನ ಮನ ಸ್ವರವೆತ್ತಿ ಮೊರೆಯಿಟ್ಟಿತು, ಆತನ ಸ್ತುತಿ ನನ್ನ ಬಾಯಲ್ಲಿ ತುಳುಕುತ್ತಿತ್ತು. ಕೆಟ್ಟತನವನು ನಾ ಮನದಲ್ಲಿಟ್ಟಿದ್ದರೆ, ಮುಟ್ಟುವಂತಿರಲಿಲ್ಲ ಆತನಿಗೆ ಎನ್ನ ಮೊರೆ. ಆದರೆನ್ನ ಮೊರೆಯು ದೇವನನ್ನು ಮುಟ್ಟಿರುವುದು ನಿಜ, ಎನ್ನ ಪ್ರಾರ್ಥನೆಗಾತ ಕಿವಿಗೊಟ್ಟಿರುವುದು ಸಹಜ. ಎನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸದ ದೇವನಿಗೆ ಸ್ತುತಿ, ತನ್ನ ಪ್ರೀತಿಯ ನೆನಗೆ ನಿರಾಕರಿಸದಾತನಿಗೆ ಸನ್ನುತಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.